ಎಸ್, ಇನ್ನು ದಿಯಾ ಸ್ಟಾರ್ ಕ್ಯಾಸ್ಟ್ ವಿಚಾರಕ್ಕೆ ಬಂದರೆ ಪೃಥ್ವಿ ಅಂಬರ್ ಆಗಿರ್ಬೋದು, ದೀಕ್ಷಿತ್ ಶೆಟ್ಟಿಯವರಾಗಿರ್ಬೋದು, ಪವಿತ್ರ ಮ್ಯಾಡಮ್ ಆಗಿರ್ಬೋದು, ಒಂದು ಒಳ್ಳೆಯ ಪ್ರತಿಭೆ ಇರುವಂಥ ಒಂದು ಕ್ಯಾಸ್ಟಿಂಗ್ ಟೀಮ್ ಅಂತ ಹೇಳ್ಬೋದು. ಇಂಥ ಒಂದು ಇವ್ರ ಜೊತೆ ಕೆಲಸ ಮಾಡಿದ ಒಂದು ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ? ತುಂಬಾ ಚೆನ್ನಾಗಿತ್ತು. ನಾನು ಪವಿತ್ರ ಮ್ಯಾಮ್ ಜೊತೆ ಅಷ್ಟು ಇರಲಿಲ್ಲ ಕಾಂಬಿನೇಷನ್, ಜಸ್ಟ್ ಒನ್ ಡೇ ಮಾತ್ರ ನಾನು ಇದ್ದಿದ್ದು ಕಾಂಬಿನೇಷನು. ಬಟ್ ದೆನ್ ದೀಕ್ಷಿತ್ ಆಗಿರ್ಬೋದು, ಪೃಥ್ವಿ ಆಗಿರ್ಬೋದು, ಸಿಕ್ಕಾಪಡೆ ಚೆನ್ನಾಗಿತ್ತು. ವಿ ವೇ ಜಸ್ಟ್ ಲೈಕ್ ಅ ಫ್ಯಾಮಿಲಿ. ಇವಾಗಲೂ ಅಷ್ಟೇ, ದೀಕ್ಷಿತ್ ಅಥವಾ ಪೃಥ್ವಿ ಏನಾದರೂ ಅವ್ರದ್ದು ಇವೆಂಟ್ಸ್ ಇದ್ದರೆ ಅಥವಾ ಅವ್ರು ನಮ್ಮ ಮನೆಗೆ ಬರ್ತಾರೆ, ನಾನು ಅವ್ರ ಮನೆಗೆ ಹೋಗ್ತೀನಿ. ಸೊ ವಿ ಆರ್ ಜಸ್ಟ್ ಲೈಕ್ ಅ ಫ್ಯಾಮಿಲಿ. ಇನ್ನೊಂದು, ಲಾಕ್ಡೌನ್ ಟೈಮಲ್ಲಿ ಕೊರೋನಾ ಎಷ್ಟು ವೈರಲ್ ಆಗಿತ್ತು, ದಿಯಾ ಖುಷಿ ಕೂಡ ಅಷ್ಟೇ ವೈರಲ್ ಆಗಿದ್ರು, ಆ ಸಿನಿಮಾ ಕೂಡ ಅಷ್ಟೇ ವೈರಲ್ ಆಗಿತ್ತು. ಸೊ ಫ್ಯಾನ್ಸ್ ಪ್ರೀತಿ ನಿಮ್ಮನ್ನು ಹುಡುಕ್ಬಿಟ್ಟು ಸರ್ಚ್ ಮಾಡಿಬಿಟ್ಟು ಅವ್ರ ಒಪಿನಿಯನ್ನ ನಿಮಗೆ ಹೇಳ್ತಾ ಇದ್ರು. ಸೊ ಈ ಟೈಮಲ್ಲಿ ನಿಮ್ಗೆ ಆದಂಥ ಒಂದು ಮೂಮೆಂಟ್ಗಳ ಬಗ್ಗೆ, ಫ್ಯಾನ್ಸ್ಗಳು ನಿಮ್ಮನ್ನು ರೀಚ್ ಆಗ್ತಾ ಇದ್ದ ರೀತಿ? ನಾನು ಆ್ಯಕ್ಚುಲಿ ಈ ಓವರ್ ನೈಟ್ ಸ್ಟಾರ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ನೋಡ್ಬಿಟ್ಟು ಅನ್ಕೋತಾ ಇದ್ದೆ, ಏನಿದು ಒಂದಿನದಲ್ಲಿ ಒಂದು ರಾತ್ರಿಯಲ್ಲೆಲ್ಲ ಸ್ಟಾರ್ಸ್ ಆಗೋಗ್ಬಿಡ್ಬೋದಾ, ಇಷ್ಟೊಂದೆಲ್ಲ ಇರುತ್ತಾ? ನಿಜವಾಗ್ಲೂ ನನಗೆ ಅದು ಎಕ್ಸ್ಪೀರಿಯನ್ಸ್ ಆದಾಗ ಇಟ್ ವಾಸ್ ಲೈಕ್ ಏನೋ ಒಂಥರ ಖುಷಿ. ಮತ್ತು ಜನ ಹೊರಗಡೆ ಹೋದಾಗ ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ, ಅದು ಮಾಸ್ಕ್ ಹಾಕಿದ್ರೂ ಬಿಡಲ್ಲ, ರೆಕಗ್ನೈಸ್ ಮಾಡ್ತಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಸೊ ಈ ಕ್ರೆಡಿಟ್ಸ್ ಎಲ್ಲ ಅಶೋಕ್ ಸರ್ಗೆ ಹೋಗಬೇಕು. ನಾನು ಯಾವಾಗಲೂ ಇದನ್ನೇ ಹೇಳ್ತಿರ್ತೀನಿ, ಬಿಕಾಸ್ ಅವರು ಈ ಥರ ನಮಗೆ ಆಪರ್ಚುನಿಟಿ ಕೊಟ್ಟು ನಂಬೇ ನಮ್ಮನ್ನ ಆಪರ್ಚುನಿಟಿ ಕೊಡೋದಿದೆಯಲ್ಲ, ಇಟ್ಸ್ ರಿಯಲಿ ಬಿಗ್. ಕೃಷ್ಣ ಸರ್ ಆಗಿರ್ಬೋದು, ಈಗ ಕೃಷ್ಣ ಸರ್ ಯಾರೋ ದೊಡ್ಡ ಸ್ಟಾರ್ನ ತೊಗೊಬಂದು ಮಾಡಿಸೋಣ, ಏನಕ್ಕೆ ಫ್ರೆಷರ್ನ ಮಾಡಬೇಕು ಅಂತ ಹೇಳ್ಬೋದು. ಬಟ್ ದೆನ್ ದೇ ಬಿಲೀವ್ಡ್ ಇನ್ ಮೀ, ಸೊ ಅದು ನಂಗೆ ಖುಷಿ ಆಗುತ್ತೆ. ಸೊ ನಾನು ಏನೇ ಇದ್ರೂ ಆ ಕ್ರೆಡಿಟ್ಸ್ನ ಅಶೋಕ್ ಸರ್ ಆ್ಯಂಡ್ ಕೃಷ್ಣ ಸರ್ಗೆ ಕೊಡೋದು.